ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ಹಾಸನಿಗೆ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಿಂದ ಆನ್ ದಿ ವೇ ನಮ್ಮ ಊರಿಗೆ ಹೋಗಿ ಹಬ್ಬಕ್ಕೆ ಏನೇನು ಬೇಕು ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಆರ್ಗ್ಯಾನಿಕ್ ಆಗಿ ಹಬ್ಬನ ಸೆಲೆಬ್ರೇಟ್ ಮಾಡುವ ಅಂತ. ಹಬ್ಬಕ್ಕೆ ಮಾವಿನ ಸೊಪ್ಪು, ಅವರೆಕಾಯಿ, ಕಬ್ಬು, ಬೆಣ್ಣೆ ಎಲ್ಲ ನಮಗೆ ಊರಲ್ಲೇ ಸಿಕ್ತು. ಸೊ ಅದನ್ನೆಲ್ಲ ತಗೊಂಡು ಹಾಸನಿಗೆ ಹೋದ್ವಿ. ಅದಾದಮೇಲೆ ಸಂಜೆ ಸ್ವಲ್ಪ ಹೂವು, ಹಣ್ಣು ಆ್ಯಂಡ್ ಎಳ್ಳು ಬೆಲ್ಲ ಮಾಡೋಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಮಾರ್ಕೆಟಿಗೆ ಬಂದಿದ್ದೀವಿ. ಹಬ್ಬದ ಇನ್ನೊಂದು ದಿನ ಅಂತೂ ಮಾರ್ಕೆಟ್ ತುಂಬ ರಶ್ ಇರುತ್ತೆ. ಇವತ್ತು ಕೂಡ ಅಷ್ಟೇ ತುಂಬ ರಶ್ ಇತ್ತು. ಸೊ ಬೇಗ ಬೇಗ ಏನೇನು ಬೇಕೋ ಎಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಾವು ಹಬ್ಬದ ದಿನ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ನೋಡಿದ್ರಲ್ಲ ನಾವು ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಸಿಂಪಲ್ಲಾಗಿ ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಹಾಸನಲ್ಲಿ ಒಂದು ಫೇಮಸ್ ಡಿಶ್ ಅಂದರೆ ಕಡುಬು ಮತ್ತು ಚಿಲ್ಕವರೆ ಕಾಳು ಸಾಂಬಾರ್. ಇದನ್ನು ಎಲ್ಲರ ಮನೇಲೂ ಮಾಡ್ತಾರೆ. ಆ್ಯಂಡ್ ಸಂಕ್ರಾಂತಿ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವತ್ತು ಆ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅಕ್ಕಿನ ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಅದು ಒಣಗಿದ ನಂತರ ಹೀಗೆ ಹುರ್ಕೊಬೇಕು. ಹುರ್ಕೊಂಡಾದಮೇಲೆ ಅದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು. ಈಗ ರವೆ ಥರ ಅಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಥರ ಬಂದರೆ ಸಾಕು. ಅದಾದಮೇಲೆ ನೀರನ್ನ ಬಿಸಿಗೆ ಇಟ್ಕೊಬೇಕು. ನೀರು ಬಿಸಿಯಾದ ನಂತರ ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಚಿಲುಕಿಸಿದ ಅವರೆಕಾಳು, ಕಾಯಿ ಆ್ಯಂಡ್ ಉಪ್ಪನ್ನ ಹಾಕಿ ಒಂದು ಸ್ವಲ್ಪ ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಈಗ ನೀರು ಚೆನ್ನಾಗಿ ಕುದ್ದಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಅಕ್ಕಿನ ಹಾಕಬೇಕು. ಈಗ ಅಕ್ಕಿನ ಹಾಕಿ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು. ನೋಡ್ತಾ ಇದ್ದೀರಲ್ಲ, ಈಗ ಮಿಕ್ಸ್ ಮಾಡಾದಮೇಲೆ ಇದು ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ. ಇದನ್ನು ಮುದ್ದೆ ಥರ ಮಾಡ್ಕೊಬೇಕು. ನಾವು ಮುದ್ದೆನ ಹೇಗೆ ನೀಟಾಗಿ ತಿರ್ಕೊಂಡು ಮಾಡ್ಕೊತೀವೋ ಹಾಗೆ ಮುದ್ದೆ ಥರ ಮಾಡಿ ಇದು ಬಿಸಿ ಇರುವಾಗಲೇ ಇದನ್ನು ಸಣ್ಣ ಸಣ್ಣ ಉಂಡೆಗಳ ಥರ ಮಾಡಿ ಈ ಥರ ಕಡುಬು ಥರ ಕಟ್ಕೊಬೇಕು. ಅದನ್ನು ಕಟ್ಟಿ ಆದಮೇಲೆ ಸ್ಟೀಮರಲ್ಲಿ ಹಾಕಿ ಇದನ್ನು ಒಂದು 15-20 ಮಿನಿಟ್ಸ್ ಬೇಯಿಸಬೇಕು. ನೋಡ್ತಾ ಇದ್ದೀರಲ್ಲ, ಕಡುಬನ್ನ ಕಟ್ಟಿ ಆಯಿತು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸ್ ಸ್ಟೀಮಲ್ಲಿ ಬೇಯಿಸ್ಬೇಕಷ್ಟೆ.
ಈಗ 15 ಮಿನಿಟ್ಸ್ ಆಗಿದೆ, ನಮ್ಮ ಕಡುಬು ಕೂಡ ರೆಡಿ ಇದೆ. ಬಿಸಿ ಬಿಸಿ ಕಡುಬು ಜೊತೆ ಚಿಲ್ಕವರೆ ಕಾಳು ಸಾಂಬಾರು ಬೆಣ್ಣೆ ಹಾಕೊಂಡು ತಿಂತಾದರೆ ಅದ್ರ ಮಜಾನೇ ಬೇರೆ. ನಿಜವಾಗ್ಲೂ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈಗ ನಾನು ರೆಡಿ ಆಗಿದ್ದೀನಿ. ಈಗ ಬೇಗ ಬೇಗ ಎಳ್ಳು ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟು ಹೇಳ್ಕೊಡೋಕೆ ಹೋಗ್ಬೇಕು ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ. ಸೊ ಬನ್ನಿ, ಬೇಗ ಬೇಗ ಎಳ್ಳು ಪ್ಯಾಕ್ ಮಾಡೋಣ. ಸೊ ಈಗ ರೆಡಿಯಾಗಿದ್ದೀನಿ, ಎಲ್ಲ ಪ್ಯಾಕ್ ಮಾಡಿ ಆಯಿತು. ಇವಾಗ ಬೇಗ ಬೇಗ ಎಲ್ಲರ ಮನೆಗೆ ಹೋಗಿ ಹೇಳ್ಕೊಟ್ ಬರೋಣ, ಬನ್ನಿ. ಈವ್ನಿಂಗ್ ನಾನು ರಾಕೇಶ್ ಇಬ್ಬರೂ ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ ಹೋಗಿ ಎಳ್ಳು ಬೀರಿ ಹ್ಯಾಪಿನೆಸ್ನ ಶೇರ್ ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಮ ಹಬ್ಬ ಕೂಡ ಮುಗಿಸಿದ್ವಿ. ಈಗಿತ್ತು ನಮ್ಮ ಸಂಕ್ರಾಂತಿ ಸೆಲೆಬ್ರೇಷನ್. ನೀವೆಲ್ಲ ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊತೀನಿ. ಆ್ಯಂಡ್ ನೀವೆಲ್ಲ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಿ ಯು ದೆನ್, ಟೇಕ್ ಕೇರ್, ಬಾಯ್ ಬಾಯ್.